ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ರಾಮ್ಪುರ ಪಿಎ ಗ್ರಾಮದ ಸರ್ವೋದಯ ಶಿಕ್ಷಣ ಸಂಸ್ಥೆಯ ಜ್ಞಾನ ಸಿಂಚನ ಕಲಾ ವಾಣಿಜ್ಯ ಹಾಗೂ ವಿಜ್ಞಾನ ಪದವಿ ಪೂರ್ವ ಕಾಲೇಜಿನಲ್ಲಿ ಹಮ್ಮಿಕೊಂಡ 2024-25 ಸಾಲಿನ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ ಮಾಡಲಾಯಿತು. ಉದ್ಘಾಟನಾ ಸಮಾರಂಭ ಎಸ್ಬಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಎಸ್ಬಿ ಜಾಧವ್ ಗುರುಗಳು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಸಾಹಿತ್ಯ ಪರಿಷತ್ತು ನಿಕಟಪೂರ್ವ ತಾಲೂಕು ಅಧ್ಯಕ್ಷ ಶಿಕ್ಷಕ ಸಿದ್ಧಲಿಂಗ ಚೌಧರಿ ಗುರುಗಳು ಹಾಗೂ ಮಲಗಾಂಡ ಎಸ್ಬಿ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕ ವಿಕೆ ಪಾಟೀಲ್ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ನಿವೃತ್ತರಾದ ಸರ್ಕಾರಿ ಹಿರಿಯ ಶಿಕ್ಷಕಿ ಆರ್ಪಿ ಕುಲಕರ್ಣಿ, ಎಸ್ಎಂ ಬಿರಾದಾರ್, ಕಾಣಿಪ ಸಂಘದ ತಾಲೂಕು ಅಧ್ಯಕ್ಷ ಆನಂದ್ ಶಾಬ್ದಿ, ಪತ್ರಕರ್ತರಾದ ಮಾಂತೇಶ್ ನೂಲನವರ್ ಹಾಗೂ ವಸೀಂ ಗೋಗಿ, ಕರ್ನಾಟಕ ಸಾಹಿತ್ಯ ಪರಿಷತ್ತು ನಿಕಟಪೂರ್ವ ತಾಲೂಕು ಅಧ್ಯಕ್ಷರಾದ ಸಿದ್ಧಲಿಂಗ ಚೌಧರಿ ಇವರೆಲ್ಲರನ್ನು ಸಂಸ್ಥೆಯ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಪ್ರಾಚಾರ್ಯ ಆರ್ ವಿ ಬಿಂಗೆ ಪ್ರಾಸ್ತಾವಿಕ ಮಾತನಾಡಿದ ಸಂಸ್ಥೆಯ ಕಾರ್ಯದರ್ಶಿ ವೈಜಿ ಬೊಳೆಂಗಾವ್ ಅಧ್ಯಕ್ಷರ ನುಡಿಗಳ ಆಡಿದರು. ಕಾರ್ಯಾಧ್ಯಕ್ಷ ವಸಂತ್ ಪಾಟೀಲ್ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಎಲ್ಲ ವಿದ್ಯಾರ್ಥಿಗಳು, ಪಾಲಕರು, ಹಿರಿಯರು, ಕಿರಿಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಡಿಪಿ ಮನೆಗುಳಿ, ಜೆಕೆ ನ್ಯೂಸ್ ಕನ್ನಡ, ವಿಜಯಪುರ. ಜಪಾನ್ ಏನಿತ್ತು ನಿಮ್ಗೆ ಗೊತ್ತಾಗಿದೆ. ಹೀರೋ ಸೀಮ ನಾಗಾಸಾಕಿ ಪಟ್ಟಣದ ಮೇಲೆ ಬಾಂಬ್ ಬ್ಲಾಸ್ಟ್ ಆದಾಗ ಅದು ಹೆಂಗಾಗಿತ್ತು ಅಂದ್ರೆ, ಹಿಂಗ್ ಏನ್ ಬಿತ್ತದ್ರು ನಾಟಂಗಿಲ್ಲ, ಇನ್ನೂ ನಾಟಂಗಿಲ್ಲ. ಆದ್ರೆ ಜಗತ್ತೇ ತಲೆ ಎತ್ತಿ ನೋಡುವ ಹಾಗೆ ಟೆಕ್ನಾಲಜಿಯಲ್ಲಿ, ಎಲೆಕ್ಟ್ರಾನಿಕ್ ಕ್ಷೇತ್ರದಲ್ಲಿ ಬಹಳಷ್ಟು ಮುಂದುವರೆದಂತ ಜಪಾನ್. ಜಪಾನ್ದಲ್ಲಿ ಎದುರಿಗೆ ಸಿಕ್ಕವ್ರನ್ನ ನಾವು ಎದುರಾಗದ್ರೆ ಕೂಡದೇ ಅಂದ್ರೆ ಮಾತಾಡ್ತೀವಿ, ಏನ್ ಹೇಳಿದ್ರಿ, ಆರಾಮದಿರಿ, ಹುಡುಗರ ಆರಾಮದಾರ ಸಾಲಿ, ಅಲ್ಲೇ ಒಂದು ತಾಸು ಹೋಗ್ತದೆ ಟೈಮ್. ಇನ್ನು ಮಾತೆಯರು ಹಳ್ಳ್ಯಾಗ ಹಿಂಗ್ ಚರ್ಗಿತ ಹೊಂಟಿರ್ತಾರೆ ಸಾಯಂಕಾಲ, ಆಗ್ತಾ ಬಿಡ್ರಿ, ಈಕಿ ಮಾತಾಡ್ಬೇಕು, ಈ ಆಗ್ತಾವ ಆಕಿ ಮಾತಾಡೋದು, ಲಾಸ್ಟಿಗೆ ಅವರು ಅಲ್ಲೇ ನೀರು ಚೆಲ್ಲಿ ಹೋಗ್ಬಿಡ್ತಾರೆ ಅಂದ್ರೆ ಅಷ್ಟು ರಾತ್ರಿ ಆಗಿರ್ತದೆ. ಇಂಡಿಯನ್ ಕಲ್ಚರ್ ಹೆಂಗಂತಂದ್ರೆ, ಹೊತ್ತು ಹೊಡ್ತು ಅಂದ್ರೆ ಹೊತ್ತು ಮುಳುಗಿಸೋದು, ಹೊತ್ತು ಮುಳುಗಂದ್ರೆ ಯಾವಾಗ ಹೊತ್ತು ಹೊಡ್ತದೆ. ಹಳ್ಳ್ಯಾಗ ತಮ್ಮಗಳು ಕೂತಿರ್ತಾರೆ, ಚಕ್ಕರ್ ಆಡ್ತಿರ್ತಾರೆ, ಟೈಮ್ ಪಾಸ್ಗೆ ಆಡ, ನೀವ್ ಯಾಕೆ ಟೈಮ್ ಪಾಸ್ ಮಾಡೋದು, ತಾನ ಆಗ್ತಿರ್ತಾರೆ ಟೈಮ್ ಪಾಸ್ ತಾನ ಆಗ್ತಿರ್ತಾರೆ. ಹಾಗಾದ್ರೆ ನಮ್ಮ ಜೀವ ಏನು ಅನ್ನುವಂತ ಪರಿಕಲ್ಪನೆ ಒಳಗೆ ನಿಮ್ಮನ್ನು ವೆಲ್ಕಮ್ ಮಾಡ್ಕೊತಾರೆ ನಮ್ಮ ಸರ್ ಇವತ್ತು. ಅದರಂತೆ ಇನ್ನೂ ಒಂದು ಕೆಲವೊಂದು ಮಾತನ್ನು ಹೇಳಿದ್ರು ಗುರುಗಳು, ಕ್ರೀಡೆ, ನಾಟ್ಯ, ಸಂಗೀತದನ್ನು ಕೂಡ ಬಹಳಷ್ಟು ಮುಖ್ಯ. ಅಷ್ಟೇ ಅಲ್ಲ, ಎಲ್ಲ ವಿದ್ಯಾರ್ಥಿನಿಯರಿಗೆ ಕರಾಟೆ ತರಬೇತಿನೂ ಕೂಡ ಬಹಳಷ್ಟು ಮುಖ್ಯ. ಸೊ ಇರ್ತಕ್ಕಂಥ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಇದರ ಒಂದು ಅನಾನುಕೂಲತೆ ಬಹಳಷ್ಟು ಇರುತ್ತೆ. ಸಿಟಿಯಲ್ಲಿ ಇರ್ತದಪ್ಪ ಅಂದ್ರೆ ಸಿಟಿಯಲ್ಲಿ ಜಿಮ್ ಆಯ್ತು, ಕರಾಟೆ ಕ್ಲಾಸಸ್ ಆಯ್ತು, ಹಲವಾರು ಚಟುವಟಿಕೆಗಳನ್ನ ಅಲ್ಲಿ ಕಲಿತಾ ಇರ್ತಾವ ಮಕ್ಕಳು. ಬಟ್ ಗ್ರಾಮೀಣ ಪ್ರದೇಶದಲ್ಲಿ ಕೂಡೋದು ಬಹಳ ಕಷ್ಟ ಆಗ್ತದೆ. ಸೊ ಬೆಳಿಗ್ಗೆ 7-1 ಗಂಟೆ ತನಕ ಮುಗಿತಪ್ಪ ಅಂದ್ರೆ ನೀವು ಹಳ್ಳಿಯಲ್ಲಿ ಹೋಗಿಬಿಡ್ತೀರಿ, ಅಲ್ಲಿ ಯಾವುದೇ ತರನಾದಂಥ ತರಬೇತಿಗಳಿರುವುದಿಲ್ಲ. ಬುಕ್ ನೀವು ಇರ್ತಕ್ಕಂಥ ಸಮಾಜ ಜೊತೆ ನೀವು ಬಾಂಧವ್ಯ ಬೆಳೆಸಬೇಕಾಗ್ತದೆ. ಅಂತಹ ಒಂದು ವ್ಯವಸ್ಥೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಕೂಡ ಅದನ್ನು ನಾವು ಏರ್ಪಾಡು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥ ನಿರ್ಧಾರವನ್ನು ಇವತ್ತು ಗುರುಗಳು ಬಿತ್ತಿದಂತಹ ಬೀಜ ಮುಂದಿನ ದಿನಗಳಲ್ಲಿ ಅದನ್ನು ನೋಡ್ಲಿಕ್ಕೆ. ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ. ಹೊಸ ಹೊಸ ಮಾಡೆಲ್ಗಳ ಹೊಚ್ಚ ಹೊಸ ಬೈಕ್ಗಳು, ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾದ್ ತೀರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 0848334